ಪ್ರತಿ ಬೆಳಗ್ಗೆಯೂ ದೇವರ ಹೊಸ ಕೃಪೆ. ನಿನ್ನೆ ಮಾಡಿದ ತಪ್ಪುಗಳಲ್ಲಿ ಮುಳುಗಬೇಡ. ಇಂದು ನಿಷ್ಠೆಯಿಂದ ನಡೆ. ನಾನು ನಿನ್ನ ಹೆಜ್ಜೆಗೆ ದಾರಿಯಾಗುತ್ತೇನೆ. ನಿನ್ನನ್ನು ನೀನು ಕಡಿಮೆ ಅಂದಾಜು ಮಾಡಬೇಡ. ನೀನು ನನ್ನ ಕರುಣೆಯಿಂದ ರೂಪುಗೊಂಡ ಆತ್ಮ. ನಿನ್ನೊಳಗಿರುವ ಬೆಳಕೆ ನಿನ್ನ ನಿಜವಾದ ಪರಿಚಯ. ಪರರ ಮೆಚ್ಚುಗಿಲಿಲ್ಲದೆ ಕೆಲಸ ಮಾಡು. ಮೆಚ್ಚುಗೆಯನ್ನು ಹುಡುಕಿದ್ದರೆ ದಾಸನಾಗುತ್ತೀ. ಧರ್ಮಕ್ಕಾಗಿ ಮಾಡಿದ ಪ್ರಯತ್ನ ಎಂದಿಗೂ ಫಲವತ್ತತೆ ನೀಡುತ್ತದೆ. ಸ್ನೇಹ ಶುದ್ಧವಾಗಿದ್ದರೆ ಅದೇ ಭಕ್ತಿ. ಸ್ವಾರ್ಥವಿಲ್ಲದ ಸಂಬಂಧದಲ್ಲಿ ನಾನು ಮೌನವಾಗಿ ನೆಲೆಸುತ್ತೇನೆ. ಧೈರ್ಯದ ಅರ್ಥ ಭಯವೇ ಇಲ್ಲವೆಂದಲ್ಲ. ಭಯ ಇದ್ದರೂ ಧರ್ಮದ ಕಡೆ ಹೆಜ್ಜೆ ಇಡುವ ಆತ್ಮವೇ ಧೈರ್ಯಶಾಲಿ. ಬೇರೆಯವರ ಬೆಳಕನ್ನು ನೋಡಿ ಕುಗ್ಗಬೇಡ. ನಿನ್ನ ದೀಪವನ್ನು ಹಚ್ಚು. ನಿನ್ನ ಸಮಯ ಬಂದಾಗ ಲೋಕವೂ ನಿನ್ನ ಬೆಳಕನ್ನು ನೋಡುವುದು. ಸತ್ಯವು ಕೆಲವೊಮ್ಮೆ ಒಂಟಿತನ ಕೊಡಬಹುದು, ಆದರೆ ಸುಳ್ಳಿನ ಸಂಗಡಕ್ಕಿಂತ ಸತ್ಯದ ಒಂಟಿತನವೇ ಶ್ರೇಷ್ಠ. ಧರ್ಮಕ್ಕಾಗಿ ಮೌನವಾಗಬೇಕಾದ ಕ್ಷಣವಿದೆ. ಧರ್ಮಕ್ಕಾಗಿ ಮಾತನಾಡಬೇಕಾದ ಕ್ಷಣವೂ ಇದೆ. ವಿವೇಕವೇ ಯುದ್ಧ ಭೂಮಿಯಲ್ಲಿ ನಿನ್ನ ಆಯುಧ. ನನ್ನನ್ನು ನೆನೆಸಿ ಕೆಲಸ ಮಾಡಿದರೆ ಕೆಲಸವೇ ಪೂಜೆಯಾಗುತ್ತದೆ. ಅಲ್ಲಿಂದ ನಿನ್ನ ದಿನವೂ ಯಜ್ಞವಾಗುತ್ತದೆ. ಕೋಪದ ಸಮಯದಲ್ಲಿ ತೆಗೆದ ನಿರ್ಣಯಗಳು ಗಾಯ ಮಾಡುತ್ತವೆ. ಶಾಂತಿಯ ಹೊತ್ತಿನಲ್ಲಿ ತೆಗೆದ ನಿರ್ಣಯಗಳು ದಾರಿ ತೋರಿಸುತ್ತವೆ. ಅಪಮಾನ ಸಿಕ್ಕಾಗ ತಕ್ಷಣ ಪ್ರತಿಕ್ರಿಯಿಸಬೇಡ. ಮೌನದಲ್ಲಿ ಪ್ರಾರ್ಥನೆ ಮಾಡು. ನಾನು ನಿನ್ನ ಗೌರವವನ್ನು ಕಾಲಮಾನದೊಳಗೆ ಮರುಸ್ಥಾಪಿಸುತ್ತೇನೆ. ಲೋಕ ನಿನ್ನನ್ನು ಮರೆತರೂ ನಾನು ಮರೆತು ಬಿಡುವುದಿಲ್ಲ. ಭಕ್ತನ ಹೆಸರನ್ನು ನನ್ನ ಹೃದಯವೇ ಜಪಿಸುತ್ತದೆ. ಆತುರದಲ್ಲಿ ಕೇಳಿದ ಆಶೀರ್ವಾದ ತಾತ್ಕಾಲಿಕ ಸಂತೋಷ. ತಾಳ್ಮೆಯಿಂದ ಸಾಧಿಸಿದ ಫಲ ಶಾಶ್ವತ ತೃಪ್ತಿ. ನಿನ್ನ ಕನಸುಗಳು ದಿವ್ಯವಾಗಲಿ ಬೆಳಗಲು ನಿನ್ನ ಅಭ್ಯಾಸಗಳು ಧಾರ್ಮಿಕವಾಗಿರಬೇಕು. ದಿನದ ಸಣ್ಣ ಶಿಸ್ತುಗಳು ದೊಡ್ಡ ದಿವ್ಯ ಫಲ ನೀಡುತ್ತವೆ. ನಿನ್ನ ಆಯಾಸಕ್ಕೆ ಔಷಧಿ ಭಕ್ತಿ. ನಿನ್ನ ಗೊಂದಲಕ್ಕೆ ಔಷಧಿ ಜ್ಞಾನ. ನಿನ್ನ ಭಯಕ್ಕೆ ಔಷಧಿ ನಂಬಿಕೆ. ಯಾಚಕನಂತೆ ಲೋಕದಿಂದ ಪ್ರೀತಿ ಬೇಡಬೇಡ. ಪ್ರೀತಿಯ ಮೂಲವಾಗು. ನೀಡಿದಷ್ಟು ನೀನು ತುಂಬುತ್ತಾ ಹೋಗುತ್ತೀ. ಪ್ರತಿ ಸೋಲಿನ ನಂತರ ನೀನು ಮತ್ತೆ ಎದ್ದರೆ ಆ ಎದ್ದೇಳುವ ಕ್ಷಣದಲ್ಲಿ ನಾನು ನಿನ್ನೊಳಗೆ ಹುಟ್ಟುತ್ತೇನೆ. ಅಜ್ಞಾನವು ಬಂಧನ ಹಾಕುತ್ತದೆ ನಾನು ಎನ್ನುವ ದರೋಡೆಕೋರನ ಮೂಲಕ. ಜ್ಞಾನವು ಕೆಟ್ಟು ಹೋಗುತ್ತದೆ ನಾವು ಎನ್ನುವ ದಯೆಯ ಮೂಲಕ. ಸಂಪತ್ತು ಮನೆಯ ಬಾಗಿಲಿಗೆ ಬರಬಹುದು, ಆದರೆ ಶಾಂತಿಯು ಹೃದಯದ ದ್ವಾರ ತೆರೆದಾಗ ಮಾತ್ರ ಪ್ರವೇಶಿಸುತ್ತದೆ. ಯಾವನು ಸಣ್ಣ ತಪ್ಪಿಗೂ ಪಶ್ಚಾತ್ತಾಪ ಪಡುತ್ತಾನೋ ಅವನ ಹೃದಯ ಮೃದುವಾಗುತ್ತದೆ. ಮೃದುವಾದ ಹೃದಯಕ್ಕೆ ನನ್ನ ಕೃಪೆ ಸುಲಭ. ನಿನ್ನ ಪ್ರಾರ್ಥನೆಗೆ ತಕ್ಷಣ ಉತ್ತರ ಸಿಗದಿದ್ದರೆ ನಿರಾಶರಾಗಬೇಡ. ಉತ್ತರ ಸಿದ್ಧವಾಗುತ್ತಿದೆ, ನೀನು ಸಿದ್ಧನಾಗು. ಹಿಂದಿನ ಗಾಯಗಳನ್ನು ನೀನು ಹಿಡಿದುಕೊಂಡರೆ ಇಂದಿನ ಕೃಪೆ ಕೈಜಾರಿ ಹೋಗುತ್ತದೆ. ಬಿಟ್ಟು ಬಿಡು, ನಾನು ಹೊಸ ಪುಟ ತೆರೆದುಕೊಡುತ್ತೇನೆ. ಅಹಂಕಾರವು ಎಲ್ಲವನ್ನೂ ನಾನೇ ಮಾಡಿದ್ದು ಎಂದು ಕೂಗುತ್ತದೆ. ಭಕ್ತಿಯು ನಿನ್ನ ಕೃಪೆ ಎಂದು ಗುನುಗುತ್ತದೆ. ಯಾವ ಶಬ್ದ ಶಾಂತಿಯೋ ಅಲ್ಲಿ ನಾನು. ಅವಾಸ್ತವದ ಮೆರುಗು ತಾತ್ಕಾಲಿಕ ರಂಗೋಲಿ. ಸತ್ಯದ ಸರಳತೆ ಶಾಶ್ವತ ಚಿಹ್ನೆ. ಪರನ ಸೇವೆ ಮಾಡುವಾಗ ಲೆಕ್ಕ ಹಾಕಬೇಡ. ಸ್ವರ್ಗ ಲೆಕ್ಕವಿಲ್ಲದ ದಾನದಿಂದಲೇ ತುಂಬುತ್ತದೆ. ನಿನ್ನ ಹೃದಯದಲ್ಲಿ ಏನು ತುಂಬಿದ್ದೋ ಅದು ನಿನ್ನ ಜೀವನದಲ್ಲಿ ಹೊರಹೊಮ್ಮುತ್ತದೆ. ಕ್ರೋಧ ತುಂಬಿದ್ದರೆ ಮಾತಿನಲ್ಲಿ ಬೆಂಕಿ ಉರಿಯುತ್ತದೆ. ಪ್ರೀತಿ ತುಂಬಿದ್ದರೆ ಮಾತಿನಲ್ಲಿ ಅಮೃತ ಸುರಿಯುತ್ತದೆ. ಯಾರು ತನ್ನ ದುಃಖವನ್ನು ಮರೆಯಲು ಇತರರ ನೋವನ್ನು ಕಡಿಮೆ ಮಾಡುತ್ತಾನೋ ಅವನೇ ನಿಜವಾದ ಸಂತೋಷವನ್ನು ಕಂಡವನಾಗುತ್ತಾನೆ. ಪರರ ಮೆಚ್ಚುಗೆಯಿಂದ ನಿನ್ನ ಮೌಲ್ಯವನ್ನು ಅಳೆಯಬೇಡ. ನಾನು ನಿನ್ನನ್ನು ಸೃಷ್ಟಿಸಿದಾಗಲೇ ನಿನ್ನ ಮೌಲ್ಯವನ್ನು ಶಾಶ್ವತವಾಗಿ ಬರೆದು ಬಿಟ್ಟಿದ್ದೇನೆ. ಅಭಿಮಾನವು ಸಂಬಂಧಗಳನ್ನು ಕಾಪಾಡುತ್ತದೆ. ಅಹಂಕಾರವು ಅವನ್ನು ಮುರಿಯುತ್ತದೆ. ಅಭಿಮಾನದಲ್ಲಿ ನಾನು ನೆಲೆಸಿದ್ದೇನೆ. ಅಹಂಕಾರದಲ್ಲಿ ನಾನು ಅಡಗಿಬಿಡುತ್ತೇನೆ. ಹೃದಯದಿಂದ ಮಾಡಿದ ಪ್ರಾರ್ಥನೆ ತಡವಾದರೂ ಖಾಲಿಯಾಗುವುದಿಲ್ಲ. ಅದು ಸಮಯ ಸರಿಯಾದಾಗ ಆಶೀರ್ವಾದವಾಗಿಯೇ ಸುರಿಯುತ್ತದೆ. ಪರರ ತಪ್ಪುಗಳನ್ನು ನೋಡಿ ಹಾಸ್ಯ ಮಾಡಿದರೆ ನೀನು ಕೇವಲ ಕ್ಷಣಿಕ ನಗೆ ಪಡೆಯುತ್ತೀಯ.
ಆದರೆ ಅವರನ್ನು ಎಚ್ಚರಿಸಿದರೆ ಶಾಶ್ವತ ಕೃಪೆ ಪಡೆಯುತ್ತೀಯ. ಧೈರ್ಯ ಎಂದರೆ ನೋವಿಲ್ಲದ ಬದುಕಲ್ಲ, ನೋವನ್ನು ಸಹಿಸಿಯೂ ಧರ್ಮದ ದಾರಿಯಲ್ಲಿ ನಿಂತುಕೊಳ್ಳುವುದೇ ಧೈರ್ಯ. ಭಕ್ತನ ಕಣ್ಣೀರು ನನ್ನ ಹೃದಯಕ್ಕೆ ನೇರವಾಗಿ ತಾಗುತ್ತದೆ. ಲೋಕ ನೋಡದ ನೋವನ್ನು ನಾನು ಮೌನವಾಗಿ ಆಲಿಸುತ್ತೇನೆ. ಹೆಮ್ಮೆಯ ಮನಸ್ಸು ತನ್ನ ಸಾಧನೆಯಲ್ಲಿ ತೇಲುತ್ತದೆ. ಭಕ್ತನ ಮನಸ್ಸು ನನ್ನ ಕೃಪೆಯಲ್ಲಿ ತೇಲುತ್ತದೆ. ಯಾವುದರ ಪ್ರವಾಹ ಶಾಶ್ವತವೆಂದು ನೀನೇ ತೀರ್ಮಾನಿಸು. ಅವಿಶ್ವಾಸ ಮನಸ್ಸನ್ನು ಕತ್ತಲೆಯಲ್ಲಿ ಕಟ್ಟಿಬಿಡುತ್ತದೆ. ನಂಬಿಕೆ ಆ ಕತ್ತಲೆಯಲ್ಲೂ ದೀಪ ಹಚ್ಚುತ್ತದೆ. ನಿನ್ನ ಹಾದಿ ಕಷ್ಟಕರವಾಗಿದ್ದರೆ ಅದರಲ್ಲಿ ನಾನು ನಿನ್ನನ್ನು ಬಲಿಷ್ಠನನ್ನಾಗಿ ಮಾಡುತ್ತಿದ್ದೇನೆ ಎಂದು ತಿಳಿದುಕೋ. ಯಾವನು ತನ್ನ ಮನಸ್ಸನ್ನು ಗೆಲ್ಲುತ್ತಾನೋ ಅವನು ಪ್ರಪಂಚವನ್ನೇ ಗೆಲ್ಲುತ್ತಾನೆ. ತನ್ನ ಮನಸ್ಸಿಗೆ ಸೋತವನು ಯಾವಾಗಲೂ ಬಂದಿಯಾಗಿಯೇ ಇರುತ್ತಾನೆ. ಭಕ್ತನ ಮನಸ್ಸು ಚಿಕ್ಕದಾದರೂ ಅದರಲ್ಲಿ ನಾನು ಬ್ರಹ್ಮಾಂಡಕ್ಕಿಂತ ದೊಡ್ಡವನಾಗಿ ನೆಲೆಸುತ್ತೇನೆ. ಪರರ ನೆರಳಿನಲ್ಲಿ ಬದುಕಲು ಯತ್ನಿಸಬೇಡ. ನಿನ್ನದೇ ಬೆಳಕನ್ನು ಹಚ್ಚು. ನಿನ್ನ ಆತ್ಮವೇ ನಿನ್ನ ದೀಪ. ಕೋಪದಲ್ಲಿ ಹೇಳಿದ ಒಂದು ಮಾತು ಸಂಬಂಧವನ್ನು ಮುರಿಯಬಲ್ಲದು, ಆದರೆ ಮೌನದಲ್ಲಿ ನುಡಿದ ಒಂದು ಪ್ರಾರ್ಥನೆ ಸಂಬಂಧವನ್ನು ಉಳಿಸಬಲ್ಲದು. ಭಾವನೆಯ ಆಳದಲ್ಲಿ ಮಾಡಿದ ಪ್ರಾರ್ಥನೆ ಪದಗಳಿಲ್ಲದಿದ್ದರೂ ನನಗೆ ತಲುಪುತ್ತದೆ. ಪರರೊಂದಿಗೆ ಹೋಲಿಕೆ ಮಾಡಿದರೆ ನಿನ್ನ ಮನಸ್ಸು ಎಂದಿಗೂ ತೃಪ್ತಿಗೊಳ್ಳುವುದಿಲ್ಲ. ಆದರೆ ಕೃತಜ್ಞತೆಯಿಂದ ಬದುಕಿದರೆ ಪ್ರತಿಯೊಂದು ಕ್ಷಣವೂ ಹಬ್ಬವಾಗುತ್ತದೆ. ನಿನ್ನ ಬದುಕು ಹೂವಿನಂತೆ ಇರಲಿ, ನೀಡುವ ಪರಿಮಳದಿಂದ ಹೆಸರು ಗಳಿಸಲಿ, ಬಣ್ಣದಿಂದಲ್ಲ. ಪರರ ನೆರವು ನಿನ್ನನ್ನು ತಾತ್ಕಾಲಿಕವಾಗಿ ಎತ್ತಬಹುದು, ಆದರೆ ನಿನ್ನ ನಂಬಿಕೆ ನಿನ್ನನ್ನು ಶಾಶ್ವತವಾಗಿ ಎತ್ತುತ್ತದೆ. ಸತ್ಯವನ್ನು ಒಪ್ಪಿಕೊಳ್ಳಲು ಧೈರ್ಯ ಬೇಕು. ಸುಳ್ಳನ್ನು ಉಳಿಸಲು 1000 ಸುಳ್ಳು ಬೇಕು. ಯಾವುದು ಸುಲಭವೆಂದು ನೀನೇ ಯೋಚಿಸು. ನಿನ್ನ ಬಾಯಿ ಪ್ರಾರ್ಥನೆ ಮಾಡಬಹುದು, ಆದರೆ ನಿನ್ನ ಹೃದಯವೇ ನನ್ನನ್ನು ತಲುಪುವ ಸೇತುವೆ. ಲೋಕದಲ್ಲಿ ಯಾರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳದ ಕ್ಷಣ ಬಂದಾಗ ನಿನ್ನ ಮೌನವೇ ನನ್ನ ಸಂಗಾತಿ. ಪರರನ್ನು ಗೆಲ್ಲುವ ಆಸೆಯಿಂದ ಬದುಕಬೇಡ. ನಿನ್ನನ್ನು ನೀನೇ ಗೆಲ್ಲುವ ಆಸೆಯಿಂದ ಬದುಕು. ಅಲ್ಲಿ ನಿಜವಾದ ವಿಜಯವಿದೆ. ಧರ್ಮದ ಮಾರ್ಗವು ಕೆಲವೊಮ್ಮೆ ಕಂಟಕಗಳಿಂದ ಕೂಡಿರುತ್ತದೆ, ಆದರೆ ಆ ದಾರಿಯ ಅಂತ್ಯದಲ್ಲಿ ಸದಾ ಅಮೃತವಿದೆ. ಪ್ರೀತಿಯನ್ನು ಬಲವಂತದಿಂದ ಪಡೆಯಲಾಗುವುದಿಲ್ಲ. ನಿಷ್ಕಪಟವಾಗಿ ನೀಡಿದ ಪ್ರೀತಿ ಹೃದಯದಲ್ಲಿ ಸ್ವಯಂ ಅರಳುತ್ತದೆ. ಯಾರು ಕರುಣೆಯ ಕಣ್ಣಿನಿಂದ ನೋಡುವನೋ ಅವನ ಹೃದಯವೇ ನನ್ನ ದೇವಾಲಯ. ಸಂಪತ್ತು ಕಳೆದು ಹೋದರೆ ಮತ್ತೆ ದೊರೆಯುತ್ತದೆ, ಆದರೆ ಧರ್ಮ ಕಳೆದು ಹೋದರೆ ಬದುಕಿನ ಅರ್ಥವೇ ಕಳೆದು ಹೋಗುತ್ತದೆ. ನಿನ್ನ ದುಃಖವನ್ನು ಜಗತ್ತಿಗೆ ತೋರಿಸಲು ಅಳಬೇಕಾಗಿಲ್ಲ. ಮೌನದಲ್ಲಿ ನನ್ನ ಹೃದಯದಲ್ಲಿ ಸುರಿಸಿದ ಕಣ್ಣೀರೇ ಸಾಕು. ಪ್ರತಿಫಲಕ್ಕಾಗಿ ಪ್ರೀತಿಸಿದರೆ ನೋವು ಖಚಿತ. ಸ್ವಾರ್ಥವಿಲ್ಲದೆ ಪ್ರೀತಿಸಿದರೆ ಮೋಕ್ಷ ಖಚಿತ. ಪ್ರತಿ ರಾತ್ರಿ ನಿನ್ನ ಚಿಂತೆಗಳನ್ನು ನನಗೆ ಒಪ್ಪಿಸಿ ನಿದ್ರೆ ಮಾಡು. ಬೆಳಗ್ಗೆ ನಾನು ಹೊಸ ಬೆಳಕನ್ನು ನಿನ್ನೊಳಗೆ ತುಂಬುತ್ತೇನೆ.